ಗ್ಲೌಸಲ್ಲಿ ತಗೋ ಬಂತು ಗ್ಲೌಸು. ಹಾಯ್ ಗಾಯ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸಕ್ಕತ್ತಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು ಇದ್ರ ಮೇಲೆ ದಿ ಪಲ್ಸರ್ NS 160 BS4 ಗುರು. BS4 ನಾನು ಏನಕ್ಕೆ ಚೂಸ್ ಮಾಡಿದೆ ಅಂದರೆ ನನ್ನ ಫ್ರೆಂಡ್ ಹತ್ರ ಇತ್ತು, ಆಮೇಲೆ ಇನ್ನೊಂದು BS6 ಇತ್ತು. ಅದೇ BS4 ಏನಕ್ಕೆ ಚೂಸ್ ಮಾಡಿದೆ ಅಂದರೆ BS4ಅಲ್ಲಿ ನಿಮಗೆ ರಾ ಪವರ್ ಗೊತ್ತಾಗುತ್ತೆ. ಅದೇ BS6 ಫುಲ್ ಸಪ್ಪೆ ಆಗ್ಬಿಡುತ್ತೆ ಗಾಡಿ ಅಂತ. ಸರಿ, ಗಾಡಿ ಬಗ್ಗೆ ಹೇಳ್ತೀನಿ ಬನ್ನಿ. ಫಸ್ಟ್ ಡಿಸೈನ್ ಬಗ್ಗೆ ಮಾತಾಡೋಣ. ಡಿಸೈನ್ ಬಗ್ಗೆ ಮಾತಾಡೋದಾದರೆ ನಿಮ್ಗೆ ಫ್ರಂಟಲ್ಲಿ ಹ್ಯಾಲೋಜನ್ ಬಲ್ಬ್ ಸಿಗುತ್ತೆ, 2 ಪೈಲಟ್ ಲ್ಯಾಂಪ್ ಸಿಗುತ್ತೆ, ಇಂಡಿಕೇಟರ್ ಕೂಡ ಹ್ಯಾಲೋಜನ್ ಸಿಗುತ್ತೆ. ಆದರೆ LED ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಆದರೆ ಈ ಸೆಗ್ಮೆಂಟಲ್ಲಿ ನಿಮ್ಗೆ ಅಪಾಚಿ ನೋಡಿದ್ರೆ, ಇಲ್ಲ ಬೇರೆ ಹಾರ್ನೆಟ್ ನೋಡಿದ್ರೆ, ಯಾವುದೇ ಗಾಡಿ ನೋಡಿದ್ರೆ ನಿಮಗೆ LED ಬರುತ್ತೆ. ಈ BS6 ಆದರೂ ಇನ್ನೂ ಅಪ್ಗ್ರೇಡ್ ಮಾಡೇ ಇಲ್ಲ ಪಲ್ಸರ್ ಅಂದರೆ ಈ ಬಜಾಜ್ ಅವ್ರು BS6 ಆದ್ರೂ ಬಜಾಜ್ ಅವ್ರು ಏನೂ ಅಪ್ಗ್ರೇಡ್ ಮಾಡಿಲ್ಲ, ಎಲ್ಲ ಹಾಗೇ ಇದೆ. ಡಿಸೈನ್ ವೈಸಿಗೆ ಬಂದರೆ ಸೇಮ್ 200ಅಲ್ಲಿ ಯಾವ ಡಿಸೈನ್ ಇರುತ್ತೋ ಅದೇ ಡಿಸೈನ್ ಬರುತ್ತೆ, ಮಸ್ಕ್ಯುಲರ್ ಡಿಸೈನು, ಏನೂ ಚೇಂಜ್ ಇಲ್ಲ. ಇವನ್ BS6ಗೆ ಅವ್ರು ಚೇಂಜ್ ಮಾಡಿದ್ರು ಬರೀ ಕಲರ್ ಸ್ಕೀಮ್ ಮಾತ್ರ ಚೇಂಜ್ ಮಾಡಿದ್ದಾರೆ. ಸ್ಕ್ರೀನ್ ಮೇಲೆ ಬರುತ್ತೆ ನೋಡಿ, ಕಲರ್ ಸ್ಕೀಮ್ ಮಾತ್ರ ಚೇಂಜ್ ಮಾಡಿರ್ತಾರೆ. ಡಿಸೈನ್ ಎಲ್ಲ ಸಾಕಾಗಿದೆ ಗುರು. ಇದು ಫ್ಯೂಲ್ ಇಂಜೆಕ್ಟೆಡ್ ಅಲ್ಲ, ಕಾರ್ಬೋರೇಟೆಡ್ ಇಂಜಿನು. ಸೊ NS 160 ಅಂತ ಅಲ್ಲಿ ಬರೆದಿದೆ. ಬನ್ನಿ ಮತ್ತು ಸಸ್ಪೆನ್ಷನ್ ಬಗ್ಗೆ ಹೇಳ್ತೀನಿ. ಫ್ರಂಟಲ್ಲಿ ನಿಮಗೆ ನಾರ್ಮಲ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರುತ್ತೆ. ಬ್ರೇಕ್ಸ್ ಬಂದುಬಿಟ್ಟು ನಿಮಗೆ 260 mm ಪೆಟಲ್ ಡಿಸ್ಕ್ ಬರುತ್ತೆ ಫ್ರಂಟಲ್ಲಿ, ಸಿಂಗಲ್ ಡಿಸ್ಕು, ಸಿಂಗಲ್ ಚಾನಲ್ ABS. ಇದು ಬಂದುಬಿಟ್ಟು ಫ್ರಂಟಲ್ಲಿ ಮಾತ್ರ ABS ಬರುತ್ತೆ. ರಿಯರಲ್ಲಿ ಬಂದರೆ ನಿಮಗೆ ನೈಟ್ರಾಕ್ ಸಸ್ಪೆನ್ಷನ್ ಬರುತ್ತೆ, ರೆಡ್ ಕಲರ್ ಇದೆಯಲ್ಲ ಅದು ನೈಟ್ರಾಕ್ ಸಸ್ಪೆನ್ಷನ್ ಬರುತ್ತೆ. ಬ್ರೇಕ್ಸ್ ಬಂದುಬಿಟ್ಟು 230 mm ಡಿಸ್ಕ್ ಬ್ರೇಕ್ಸ್ ಬರುತ್ತೆ, ಅದು ಪೆಟಲ್ಲು. ಆದರೆ ಈ ಸಿಂಗಲ್ ಚಾನಲ್ ABS ಅಲ್ಲ, ಹಿಂದೆ ABS ಇಲ್ಲ, ಬರೀ ಮುಂದೆ ಮಾತ್ರ ABS. ಸೊ ಇದು ಟೈರ್ ಹಗ್ಗರ್ ನನಗೇನು ಅಷ್ಟೊಂದು ಇಷ್ಟ ಆಗಲ್ಲ. ಟೈರ್ ಹಗ್ಗರ್ ಇರಲೇಬೇಕಲ್ಲ ಮಳೆಗಾಲದಲ್ಲಿ, ಇಲ್ಲಾಂದರೆ ಮಳೆ ಕೆಸರೆಲ್ಲ ಸಿಡಿತೈತೆ. ಸೊ ಟೈಲೈಟಿಗೆ ಬಂದರೆ ಆ್ಯಸ್ ಯೂಶ್ವಲ್ ಪಲ್ಸರ್ ಡಿಸೈನ್ ಲ್ಯಾಂಗ್ವೇಜ್ ಟೈಲೈಟ್ ಸಿಗುತ್ತೆ ನಿಮಗೆ. ಇದರಲ್ಲಿ ಬಂದುಬಿಟ್ಟು ಟ್ವಿನ್ ಸ್ಟ್ರಿಪ್ LED ಟೈಲೈಟ್ಸ್ ಬರುತ್ತೆ. ಇದು ಒಂದೇ LED ಗುರು ಈ ಗಾಡೀಲಿ, ಇದೆಲ್ಲ ಹ್ಯಾಲೋಜನ್ ಬರುತ್ತೆ. ಇಂಡಿಕೇಟರ್ಸ್ ಬಂದುಬಿಟ್ಟು ನಿಮಗಿಲ್ಲಿ ಫುಟ್ ಸ್ಟೆಪ್ ಬರುತ್ತೆ, ರಿಯರ್ ಫುಟ್ ಸ್ಟೆಪ್ಪು. ಆಯಿಲ್ ಕೂಲ್ಡ್ ಇಂಜಿನ್ ಇದು. ಸೊ ಬನ್ನಿ, ಇಷ್ಟೇ ಗಾಡಿ ಬಗ್ಗೆ ಇರೋದು. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ತೋರಿಸ್ಬಿಡ್ತೀನಿ ನೋಡಿ. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆದರೆ ನಿಮಗೆ ಟೈಲೈಟ್ಸ್ ಬರುತ್ತೆ, ಬ್ಯಾಟ್ರಿ ಆಗಿರ್ಬೋದು, ನ್ಯೂಟ್ರಲ್ ಆಗಿರ್ಬೋದು. ಆಮೇಲೆ ಇದು RPM, ಇದು ಸೆಮಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಿಗುತ್ತೆ ನಿಮ್ಗೆ. ಇದರಲ್ಲಿ ಫ್ಯೂಯಲ್ ಗೇಜ್ ಬರುತ್ತೆ, 2 ಟ್ರಿಪ್ ಮೀಟರ್ಸ್ ಬರುತ್ತೆ, 1 ಓಡೋಮೀಟ್ರ್ ಬರುತ್ತೆ, ಇದು ಸ್ಪೀಡೋಮೀಟ್ರ್, ಟೈಮ್ ತೋರಿಸುತ್ತೆ, ಸರ್ವಿಸ್ ಇಂಟರ್ವೆಲ್ಲು. ಒಂಥರ ಸಖತ್ತಾಗಿದೆ ಗಾಡಿ. ಆದರೆ ಇದು ನಿಮ್ಗೆ ಮೋಡ್ ಬಟನ್ ಚೇಂಜ್ ಮಾಡೋದು. ಮಿರರ್ಸಿಗೆ ಬಂದರೆ ಸೇಮ್ ಪಲ್ಸರ್ NS ಮುಂಚೆ ಹೆಂಗೆ ಬರ್ತಿತ್ತೋ ಹಂಗೆ ಬರ್ತಿದೆ. ಇದು ಬಂದುಬಿಟ್ಟು ಕಿಲ್ ಸ್ವಿಚ್ಚು, ಗಾಡಿ ಸ್ಟಾರ್ಟ್ ಮಾಡೋದು. ಹೈ ಬೀಮ್, ಲೋ ಬೀಮ್, ಪಾಸ್ ಬಟನ್, ಇದು ಇಂಡಿಕೇಟರ್ಸು, ಇದು ಹಾರ್ನ್ ಚೆನ್ನಾಗಿದೆ ಗುರು, ಪರವಾಗಿಲ್ಲ. ಸೊ ಇವೆಲ್ಲ ವೆಯ್ಟ್ ಮಾಡ್ತಿರೋದೇನು ಎಕ್ಸಾಸ್ಟ್ ನೋಟ್ ತೋರಿಸ್ತೀನಿ ಬನ್ನಿ. ನಿಮಗೆ ಅಂಡರ್ ಬೆಲಿ ಎಕ್ಸಾಸ್ಟ್ ಬರುತ್ತೆ ಇದರಲ್ಲಿ. ರಾಗ್ ಬರುತ್ತೆ ಗುರು, ಸೌಂಡ್ ಮಾತ್ರ ಇದರಲ್ಲಿ. ಸರಿ ಬನ್ನಿ ಓಡ್ಸೋಕ್ಕೆ ಸ್ಟಾರ್ಟ್ ಮಾಡೋಣ. ಗ್ಲೌಸಲ್ಲಿ ತಗೋ ಬಂತು ಗ್ಲೌಸು, ಮಗ್ಗು. ಸಖತ್ ಸ್ಮೂತ್ ಇದೆ ಗುರು ಗಾಡಿ ಇದು. ನೀವು 200 ತೊಗೊಂಡ್ರು ಇಷ್ಟೊಂದು ಸ್ಮೂತ್ ಬರೋಲ್ಲ ಇಂಜಿನ್ನು. 200ಅಲ್ಲಿ ಸ್ವಲ್ಪ ಹಾರ್ಶ್ನೆಸ್ ಫೀಲ್ ಆಗುತ್ತೆ. ಇದು ಭಯಂಕರ ಸ್ಮೂತ್ ಇದೆ ಗಾಡಿ ಮಾತ್ರ ಇದು. ಅರೆ ಈ NS ಅಲ್ಲಿ ಏನು ಗೊತ್ತಾ, ನಂಗೆ ಅನ್ಸೋ ಪ್ರಕಾರ ಪರ್ಸ್ನಲ್ ಆಗಿ ಫ್ರಂಟ್ ಎಂಡ್ ಫೋರ್ಸ್ ಜಾಸ್ತಿ ಇದೆ, ಅಂದರೆ ಫ್ರಂಟ್ ಎಂಡ್ ವೆಯ್ಟ್ ಜಾಸ್ತಿ ಕಾಣಿಸುತ್ತೆ ನನಗೆ, ಫೀಲ್ ಆಗೋದು ಜಾಸ್ತಿ. NS 200 ಆಗಿರಲಿ 160 ಆಗಿರಲಿ ಫ್ರಂಟ್ ಎಂಡ್ ಜಾಸ್ತಿ ಫೀಲ್ ಆಗುತ್ತೆ. ಆದರೆ ಒಂದು ಕಾಲದಲ್ಲಿ ಅಪಾಚಿ ಗುರು 160ನಲ್ಲಿ ಕಿಂಗ್ ಇತ್ತದ ಅವಾಗ ಅಪಾಚಿ. ಇವಾಗ ಈ NS ಬಂದಮೇಲೆ ಪವರ್ಫುಲ್. ಈಗ 160 ಆಗಲಿ 200 ಆಗಲಿ ಪವರ್ಫುಲ್ ವೆಹಿಕಲ್ ಅಂದರೆ ಇದೇ ಇರೋದು. ಸರಿ, ಯೂಟ ನೋಡ್ಕೊಳ್ಳೋಣ, ಇಲ್ಲಿ ರೋಡ್ ಇಲ್ಲ. ಒಂದು ನಿಮಿಷ ತಡೀರಿ, ಇಲ್ಲಿ ನಿಮಗೆ ತೋರಿಸ್ಬಿಡ್ತೀನಿ. ನೋಡಿ, ಇದ್ರಲ್ಲಿ ನಿಮ್ಗೆ ಇಂಜಿನ್ ಬಂದುಬಿಟ್ಟು ಇಂಜಿನ್ ತೋರಿಸ್ತೀನಿ ತಡೀರಿ.
ನಿಮ್ಗೆ ಇಂಜಿನ್ ಬಗ್ಗೆ ಬಂದರೆ ಕಿಕ್ ಸ್ಟಾರ್ಟ್ ಕೂಡ ಸಿಗುತ್ತೆ ಗುರು ಇದ್ರಾಗೆ. ಇಲ್ಲಿ ಬಂದಿದ್ದಾರೆ ನೋಡಿ DTSI ಟ್ವಿನ್ ಸ್ಪಾರ್ಕ್ ಅಂತ. ಬನ್ನಿ ಹೇಳ್ತೀನಿ ಅದ್ರಂದ್ರೆ ಏನಂತ. ಇದರಲ್ಲಿ ನಿಮಗೆ 2 ಸ್ಪಾರ್ಕ್ ಪ್ಲಗ್ ಸಿಗುತ್ತೆ. ಇಂಜಿನ್ ಬಂದುಬಿಟ್ಟು 169cc ಇಂಜಿನ್ನು. ಪವರ್ ಬಂದುಬಿಟ್ಟು 17.2 bhp ಬರುತ್ತೆ ಅಟ್ 9000 RPM. ಟಾರ್ಕ್ ಬಂದುಬಿಟ್ಟು 14.6 Nm ಟಾರ್ಕ್ ಬರುತ್ತೆ ಅಟ್ 7250 RPM. ಹೆವಿ ನುಗ್ಗುದು ಗುರು ಗಾಡಿ ಮಾತ್ರ ಇದು. ಬ್ರೇಕ್ಸು ಅಷ್ಟೇ ಸಕ್ಕದಾಗಿದೆ. ಸಿಂಗಲ್ ಚಾನಲ್ ABS ಬರುತ್ತೆ. ಅವಾಗಲೇ ನಾನು ಹೇಳ್ದಂಗೆ ಗಾಡಿ ಮಾತ್ರ ಸೂಪರ್ ಆಗಿದೆ ಗುರು ಗಾಡಿ ಇದು. ಬಜೆಟ್ ಗಾಡಿ ಅಂದರೆ ನಿಮ್ಗೆ ಪವರ್ ಬೇಕು, ಫೀಚರ್ಸ್ ಬೇಡ ಅಂದರೆ ಇದು ತೊಗೋಬೋದು. ನಿಮಗೆ ಫೀಚರ್ಸ್ ಬೇಕು, ಪವರು ಸ್ವಲ್ಪ ಇರಬೇಕು ಅಂದರೆ ನೀವು ಅಪಾಚಿ ತೊಗೋಬೋದು. 160ನಲ್ಲಿ ನಿಮಗೆ 2V ಸಿಗುತ್ತೆ, 4V ಸಿಗುತ್ತೆ, ಅದು ತೊಗೋಬೋದು. ಅಂದರೆ ಗಾಡಿ ಮಾತ್ರ ಸೂಪರ್ ಗುರು ಇದು ಗಾಡಿ. ಇದು ಸಕ್ಕತ್ತಾಗಿದೆ, ಹೆವಿ ನಿಂಬಲ್ಲು ಗಾಡಿ. ಅದೇ ಹೇಳಿದ್ನಲ್ಲ, ಫ್ರಂಟ್ ಆ್ಯಂಡ್ ಫೋರ್ಸ್ ಜಾಸ್ತಿ ಸಿಗುತ್ತೆ ಅಷ್ಟೇ. ಮಿನಿಮಮ್ ಅಂದರೂ 100 ಮೇಲೆ ಹೋಗ್ಬೋದು ಈ ಗಾಡಿ ಇದು. ನಾನು ಇನ್ನೂ ಹೈವೇನಲ್ಲಿ ಟೆಸ್ಟ್ ಮಾಡಿಲ್ಲ, ಮಾಡೋಣ ಹೈವೇ ಮೇಲೂ ಟೆಸ್ಟು ಆದಷ್ಟು ಬೇಗ. ಸಸ್ಪೆನ್ಷನು ಅಷ್ಟೇ. ಈಗ ನಾನು 200 ಓಡಿಸಿದ್ದೀನಿ. 200ದು ವಿಡಿಯೋ ಬಂದುಬಿಟ್ಟು ಲಿಂಕ್ ಮೇಲೆ ಪಿನ್ನಲ್ಲಿ ಬರುತ್ತೆ ನೋಡಿ. 200ಅಲ್ಲೂ ನಿಮಗೆ ಸಖತ್ ಸ್ಟಿಫ್ ಸಸ್ಪೆನ್ಷನ್ ಸಿಗುತ್ತೆ. ಆದರೆ ನಿಮ್ಗೆ ಇದರಲ್ಲಿ ಅಷ್ಟೊಂದು ಸ್ಟಿಫ್ ಸಸ್ಪೆನ್ಷನ್ ಸಿಗೋಲ್ಲ. ನಿಮಗೇನೋ ಬಜೆಟು ಒಂದು 2 ಲಕ್ಷ 180 ಹಂಗಿದ್ರೆ R15 ಇಲ್ಲ MT15 ತೊಗೊಳ್ಳಿ. ಚಿಂದಿ ಗಾಡಿ, ಇದಕ್ಕಿಂತ ಪವರ್ ಆ ಗಾಡಿ ಮಾತ್ರ. ಅದು ಮಸ್ತ್ ಗಾಡಿ. ಫೈವ್ ಸ್ಪೀಡ್ ಟ್ರಾನ್ಸ್ಮಿಷನ್ ಅನ್ಸುತ್ತಿದ್ದು. 5 ಸ್ಪೀಡ್ ಟ್ರಾನ್ಸ್ಮಿಷನ್ ಬರ್ತಿದ್ರಲ್ಲಿ. RPM ಹೆವಿ ಕ್ವಿಕ್ಕಾಗಿ ಹೋದ್ ಗುರು. ಮೈಲೇಜ್ ಬಂದ್ಬಿಟ್ಟು ನಿಮಗೆ ಅವರು ಓನರ್ ಹೇಳ್ತಿರೋ ಪ್ರಕಾರ 42 to 45 ಕಣ್ಣು ಮುಚ್ಕೊಂಡು ಬರ್ತೈತೆ ಗಾಡಿ ಅಂತ ಹೇಳ್ತಿದ್ದಾರೆ. ಸಿಟಿ ಒಳಗಡೆ ನಿಮಗೊಂದು ಅಂದಾಜು ಅಂದರೆ ಬರುತ್ತೆ ಒಂದು 38 ಹಂಗೆ ಬರ್ಬೋದು. ಎಲ್ಗುರು ರೋಡ್ ಮಿಸ್ ಆಗೋಯ್ತಾ? ಮಿರರ್ಸು ಅಷ್ಟೇ ಗುರು, ಸ್ವಲ್ಪ ವೈಬ್ರೇಷನೇ ಇಲ್ಲ ಈ ಗಾಡೀಲಿ. ಮೇ ಬಿ ಹೈ ಸ್ಪೀಡ್ಸಲ್ಲಿ ಇರ್ಬೋದು ವೈಬ್ರೇಷನು. ಸಾಕಾಗಿರೋ ಗಾಡಿ. ಸರಿ ಸ್ನೇಹಿತರೆ, ಇಷ್ಟೇ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.